ದಿನಕರು ಅಷ್ಟೇ ಎಷ್ಟೋ ಟೆಕ್ಸ್ ಆಗೋರಿಗೂ ಬಿಡ್ತಾಯಿರಲಿಲ್ಲ, ಅಥವಾ ಇನ್ನೊಂದು ಶರ್ಟ್ ಏನೋ ಚೇಂಜ್ ಮಾಡ್ಕೊಂಡು, ಹಾಂ ನೋ ಕಾಂಪ್ರೋ, ಏನೂ ಮಾಡ್ಕೊಂತಿರಲಿಲ್ಲ. ಎಲ್ಲ ಆಯಿತು ಮುಗಿದ ಮೇಲೆ ಟೆನ್ ಅಂತ ಚೆಕ್ಕು ವಿತ್ ಟಿ ಡಿ ಎಸ್ ಎಲ್ಲ ಕಟ್ ಮಾಡಿಬಿಟ್ಟು ಹಿಂಗೆ ಕೊಟ್ಟು ನಾನು ಫಸ್ಟ್ ಹಿಂಗೆ ನೋಡಿದೆ. ಆಹೋ ಫಸ್ಟ್ ಟೈಮ್ ಇಷ್ಟೊಂದು ಎಕ್ಸಾಮ್ ಬಂತಲ್ಲ ಅಂದ. ಒಂದು ಪ್ಲ್ಯಾನ್ ಅಂದ್ಕೊಂಡಿದ್ದೀವಿ ಕಣೋ, ನೋಡೋಣ ಇರುನಾಗಿ ಅಂತ ಅಂದಿದ್ದಾನೆ. ಇನ್ನೂ ತುಂಬನೇ ಕಾಡತ್ತೆ ಆ್ಯಕ್ಚುಲಿ. ಇದ್ದಿದ್ರಂತೂ ಹಬ್ಬ, ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದಿತ್ತು. ಸರ್, ಇನ್ನೊಂದು ಕ್ಯೂರಿಯಾಸಿಟಿ ಏನಪ್ಪ ಅಂತಂದರೆ, ಆ್ಯಸ್ ಎ ಸ್ಟಾರ್ ಆಗಿ ದರ್ಶನ್ ಅವರು, ಆ್ಯಸ್ ಎ ಸ್ಟಾರ್ ಬ್ರದರ್ ಆಗಿ ದಿನಕರ್ ತೂಗುದೀಪ ಅವರು, ಸರ್ ಇಬ್ಬರು ಹೆಂಗಿರೋರು ಸರ್ ಸೆಟ್ಟಲ್ಲಿ? ನಮಗೊಂದು ಕ್ಯೂರಿಯಾಸಿಟಿ ಇದೆ, ಡೈರೆಕ್ಟ್ರ್ ಮೇಲೆ ಯಾರೇ ಆಗಿರಲಿ ಆರ್ಟಿಸ್ಟು ಡೈರೆಕ್ಟ್ರಲ್ಲಿ ಕೇಳಬೇಕು, ಡೈರೆಕ್ಟರ್ ಅಂದರೆ ಒಂದು ಭಯಭಕ್ತಿ ಇರಬೇಕು ಅಂತ. ಇಲ್ಲಿ ಅಣ್ಣ ತಮ್ಮನೇ ಡೈರೆಕ್ಟ್ರು ಆ್ಯಕ್ಟ್ರು, ಜೊತೆಗೆ ಅವ್ರದ್ದೇ ಪ್ರೊಡಕ್ಷನ್, ಹೆಂಗಿತ್ತು ಸರ್ ಅವ್ರದ್ದೊಂದು ಕಾಂಬಿನೇಷನ್ ಸೆಟ್ಟಲ್ಲಿ? ಅದೇ ಈಗ ಅಣ್ಣ ತಮ್ಮ ಅಂತ ಅಲ್ಲಿ ನೋಡ್ತಾ ಇರಲಿಲ್ಲ, ಅವರು ಅಲ್ಲಿ ಡೈರೆಕ್ಟ್ರು ಅಂತಲೇ ನೋಡೋರು, ಇವರು ನನ್ನ ಸಿನಿಮಾದ ಆರ್ಟಿಸ್ಟ್ ಅಂತಲೇ ನೋಡೋರು. ಯಾಕಂದರೆ ಅಲ್ಲಿ ಈ ಏನು ಈ ಬ್ರದರ್ಸು ಫ್ಯಾಮಿಲಿ ನಮ್ಮವರು ಅಂತ ಲೀನಿಯನ್ಸ್ ಥರ ಹೋಗಬಾರ್ದು ಅನ್ನೋ ಉದ್ದೇಶದಲ್ಲಿ ಒಂದೊಂದು ಸರಿ ಅವನು ದಿನಕರು ಅಷ್ಟೇ ಎಷ್ಟೋ ಟೆಕ್ಸ್ ಆಗೋರಿಗೂ ಬಿಡ್ತಾಯಿರಲಿಲ್ಲ, ಆ ಥರ ಕೆಲವೊಂದು 8 ಟೇಕು 9 ಟೇಕು ಈ ರೀತಿ ದರ್ಶನ್ ಇಲ್ಲ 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 ಇದು ಹಿಂಗೆ ಬರಬೇಕು, ಅದು ಇದು ಹಿಂಗೆ ಬರಬೇಕಿತ್ತು ಹಿಂಗೆ ಬರಬೇಕು, ಚೂರು ರಿಯಾಕ್ಷನ್ ಹಿಂಗೆ ಬರಬೇಕು ಹಿಂಗೆ ಬರಬೇಕು, ಈ ರೀತಿ ಕಾಂಪ್ರಮೈಸ್ ಆಗ್ತಿರಲಿಲ್ಲ. ಆವಾಗ ನನಗೆ ಅಲ್ಲಿ ನೋಡ್ತಾ ಇದ್ದು ಏಯ್ ಅರೇ ಪರವಾಗಿಲ್ಲ, ನಾವೇನು ಅಂದ್ಕೊಂಡಿದ್ದೆ ಈಗ ಅಣ್ಣ ತಂದಿರೋ ತಕ್ಷಣ ಓಕೆ ಏನೋ ಒಂದು ಶಾಟ್ ಆದ ತಕ್ಷಣ ಬಿಟ್ಬಿಟ್ಟು ಏನೋ ಇದರಲ್ಲಿ ಎಡಿಟಿಂಗಲ್ಲೆಲ್ಲ ನೋಡ್ಕೊತಾರೆ, ಅಥವಾ ಇನ್ನೊಂದು ಶಾಟ್ ಏನೋ ಚೇಂಜ್ ಮಾಡ್ಕೊಂಡು, ಹಾಂ ನೋ ಕಾಂಪ್ರೋ, ಏನೂ ಮಾಡ್ಕೊಂತಿರಲಿಲ್ಲ. ಯಾಕಂದರೆ ನನ್ನ ಸಿನಿಮಾ ಡೈರೆಕ್ಟ್ರು, ನಾನು ಬರೀ ಆರ್ಟಿಸ್ಟು, ಡೈರೆಕ್ಟ್ರ್ ಏನು ಹೇಳೋದನ್ನು ನಾವು ಕೇಳಬೇಕು ನಾವು ಕೇಳಬೇಕು ಈ ರೀತಿ ಎಲ್ಲೂ ಅಣ್ಣ ನನ್ನ ಅಣ್ಣ ನನ್ನ ತಮ್ಮ ನಾನು ಇದು ನೀನು ತಮ್ಮ ನೀನು ಡೈರೆಕ್ಟ್ರು ನನ್ನ ಪ್ರೊಡ್ಯೂಷನ್ ಆ ಥರ ಅಲ್ಲ, ಡೈರೆಕ್ಟ್ರ್ ಡೈರೆಕ್ಟ್ರು ಆರ್ಟಿಸ್ಟ್ ಆರ್ಟಿಸ್ಟು ಆ ಥರ. ಸೂಪರು, ಅದ್ರ ಬಗ್ಗೆ ಏನಿಲ್ಲ ಬಿಡಿ, ನಾವು ಏನು ಮಾತಾಡಿಲ್ಲ ಫಸ್ಟ್ ಆಫ್ ಆಲ್, ಏನು ಅಂದ ಎಲ್ಲ ಆಯಿತು ಮುಗಿದ ಮೇಲೆ ಟೆನ್ ಅಂತ ಚೆಕ್ಕು ವಿತ್ ಟಿ ಡಿ ಎಸ್ ಎಲ್ಲ ಕಟ್ ಮಾಡಿಬಿಟ್ಟು ಹಿಂಗೆ ಕೊಟ್ಟು ನಾನು ಫಸ್ಟ್ ಹಿಂಗೆ ನೋಡಿದೆ, ಗೊತ್ತಾಗಿಲ್ಲ ಎಷ್ಟು 0 ಇದ್ದಿದ್ದು ಅಂತ ಹಿಂಗೆ ನೋಡಿದೆ ಫಸ್ಟು. ಆಮೇಲೆ ನೋಡಿ ನಮ್ಮ ಮಿಸ್ಸಸ್ ಚಿನ್ನು ಅವಳು ರೀ ಅಂತಂಗಲ್ಲ ಅವಳು ನೋಡೋಣ ಅಂದರೆ ಆ ಥರ ಏನು ಫಸ್ಟ್ ಹೋಗಿ ಚೆಕ್ ಹಾಕಿ ಯಾವಾಗ ಗ್ಯಾಜ್ ಆಗುತ್ತೆ ಅಂತ ನೋಡಿಕೊಂಡು, ಆಹಾ ಫಸ್ಟ್ ಟೈಮ್ ಇಷ್ಟೊಂದು ಎಕ್ದಮ್ ಬಂತಲ್ಲ ಅಂದ. ಬಟ್ ಎಡಿಟಿಂಗಲ್ಲೂ ಕೊಟ್ಟಿದ್ದಾರೆ ನನಗೂ, ಹಾಗೆ ಎಡಿಟ್ ಮಾಡುವಾಗಲೂ ಕಡಿಮೆ ಸಿನಿಮಾಗಳಷ್ಟೇ ಪೂರ್ತಿ ಸೆಟ್ಲ್ಮೆಂಟ್ ಅಂತ ಮಾಡ್ತಿದ್ದಿದ್ದು. ಬಟ್ ಈಗ ಮ್ಯಾಮ್ ಏನು ಮಾಡೋಕ್ಕಾಗಲ್ಲ, ಚೆಲ್ತಾ ಇದ್ದು ದುನಿಯಾ. ಇನ್ನೊಂದು ರೂಮರ್ ಓಡಾಡ್ತಾ ಇದೆ ಏನಪ್ಪ ಅಂತಂದ್ರೆ, ಈ ರಿಲೀಸಲ್ಲಿ ಏನಾದ್ರೂ ನವಗ್ರಹ 2 ಅನೌನ್ಸ್ ಮಾಡ್ತಾರೆ, ಮಾಡೇ ಮಾಡ್ತಾರೆ, ನವಗ್ರಹ 2 ಬಂದೇ ಬರುತ್ತೆ ಅಂತ ಒಂದು ರೂಮರ್ ಓಡಾಡ್ತಾ ಇದೆ. ಅದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಮೊನ್ನೆನೋ ಹಿಂಗೆ ಮೈಸೂರಲ್ಲೇ ಮೀಟ್ ಮಾಡಿದಾಗ ಇದೆ ಒಂದು ಇಂಟರ್ವ್ಯೂವಲ್ಲಿ ದಿನಕರ್ ಒಂದು ಪ್ಲ್ಯಾನ್ ಅಂದ್ಕೊಂಡಿದ್ದೀವಿ ಕಣೋ, ನೋಡೋಣ ಇರುನಾಗಿ ಅಂತ ಅಂದಿದ್ದಾನೆ. ಇನ್ನೂ ಗೊತ್ತಿಲ್ಲ, ಬಟ್ ನಾವು ಶೂಟಿಂಗ್ ಟೈಮಲ್ಲೇ ಅಂದರೆ ಶೂಟ್ ಮುಗಿಸಿ ಎಲ್ಲ ಡಬ್ಬಿಂಗ್ ಡಬ್ಬಿಂಗ್ ಆಗಿ ರಿಲೀಸ್ ಆಗಿನೂ ಮತ್ತೆ ಎಲ್ಲ ನಾವು ಸಿಗ್ತಾ ಇದ್ವಲ್ಲ ಆ ಟೈಮಲ್ಲಿ ಮಾಡೋಣ ಈ ಥರ ಅನ್ನೋದಿತ್ತು. ಬಟ್ ದರ್ಶನವ್ರೂ ಬೇರೆ ಬೇರೆ ಪಿಕ್ಚರಲ್ಲಿ ಬ್ಯುಸಿ, ಆಮೇಲೆ ದಿನಕರು ಈ ಕಡೆ ಇನ್ನೊಂದು ಅವನ ಇದರಲ್ಲಿ ಬ್ಯುಸಿ, ಎಲ್ಲರೂ ಬೇರೆ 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 ಇದರಲ್ಲಿ ಬ್ಯುಸಿ ಆಗೋದ್ರು. ಆವಾಗ ಮಾಡೋಣ ಅಂತ ಇತ್ತು. ಬಟ್ ಬಲವಂತ ನಿಜವಾಗ್ಲೂ ಆ್ಯಕ್ಚುಲಿ ಫ್ಯಾನ್ಸ್ ಕಡೆಯಿಂದ ನವಗ್ರಹ 2 ಬರಬೇಕು, ಬರಲಿ ಬರಲಿ. ಆಮೇಲೆ ಯಾರು ನಾರ್ತ್ ಕರ್ನಾಟಕದವ್ರು ಒಬ್ಬರು ಕ್ರಿಯೇಟೇ ಮಾಡಿಬಿಟ್ಟಿದ್ರಲ್ಲ ಎಷ್ಟು ಚೆನ್ನಾಗೆ ಅದ್ಭುತವಾಗಿ ಸಖತ್ತಾಗಿ ಕ್ರಿಯೇಟ್ ಮಾಡಿದ್ರು ಅವರು. ಅಲ್ಲ ಗೋಲ್ ಗುಂಬಸ್ ಇದೆಲ್ಲ ಅದು ಈಗ ಮಾಡ್ತಾಯಿದ್ದು ರೀಲ್ಸ್ ಥರ ಕಾರ್ಟೂನ್ ಇದರಲ್ಲಿ, ಹಾಂ ಇವರೆಲ್ಲ ಸತ್ತಿರಲ್ಲ ಆ್ಯಕ್ಚುಲಿ ಬುಲೆಟ್ ಪ್ರೂಫ್ ಇದು ಏನು ರಬ್ಬರ್ ಬುಲೆಟ್ ಇರುತ್ತೆ, ಸುಮ್ಮನೆ ಸತ್ತವ್ರ ಥರ ಆ್ಯಕ್ಟಿಂಗ್ ಮಾಡಿರ್ತಾರೆ ಈ ರೀತಿ ಮಾಡ್ಕೊಂಡು. ಆ್ಯಕ್ಚುಲಿ ಒರಿಜಿನಲ್ ಇದನ್ನು ಶಿಫ್ಟ್ ಮಾಡಿಬಿಟ್ಟಿದ್ದಾರೆ ಮುಂಚೆನೆ, ಇವರೇನು ಇನ್ಸ್ಪೆಕ್ಟರ್ ಎತ್ಕೊಂಡು ಹೋಗ್ತಾನಲ್ಲ ಅದೇ ಡೂಪ್ಲಿಕೇಟು ಅನ್ನೋ ಥರದಲ್ಲಿ ಹಂಗೆಲ್ಲ ಕ್ರಿಯೇಟ್ ಮಾಡಿಬಿಟ್ಟಿದ್ರು, ಸಖತ್ತಾಗಿ ಸ್ಕ್ರೀನ್ ಪ್ಲೇ ಮಾಡಿದರು. ಹ್ಞೂ ನಾನು ದಿನಕರ್ ಕಳಿಸ್ದೆ, ಕಳಿಸ್ಬಿಟ್ಟು
ಮಗ ಇದು ನೋಡು ಏ ಸಕಲ ಮಾಡಿದಾರಲ್ಲೋ ಅಂತ ಅವ್ನು ಕಳ್ಸಿದ್ದ ಅಮ್ಮ. ಅದ್ರ ಜನರ ಸಿನಿಮಾ ಇವತ್ತಿಗೂ ಬಂದಿಲ್ಲ ಅದಿಲ್ಲ ಇಲ್ಲ ಒಂಥರ ಎವರ್ ಗ್ರೀನ್ ಅದು ಸಿನಿಮಾ. ಬಟ್ ಮಾಡೋ ಥರ ಅಂತ ಇದೆ, ಬಟ್ ಎಲ್ಲಿ ಮಟ್ಟಕ್ಕೆ ಹೆಂಗೆ ಅನ್ನೋದು ಗೊತ್ತಿಲ್ಲ. ಯಾವ ರೀತಿ ಕತೆ ಹೆಂಗೆ ತೊಗೊಂಡು ಹೋಗ್ತಾರೋ ಗೊತ್ತಿಲ್ಲ. ನಾವೇ ಇರ್ತೀವೋ ಅಥವಾ ನಮಗೆಲ್ಲ ಮದುವೆಯಾಗಿನ ಮಕ್ಕಳುಗಳು ಬಂದಿರ್ತಾರೋ ಆ ರೀತಿ ಏನು ಅನ್ನೋ ಥರ ಇನ್ನೂ ಗೊತ್ತಿಲ್ಲ ನೋಡು. ಬಟ್ ಕಾಯ್ತಾ ಇದ್ದೀವಿ. ಮೊನ್ನೆ ಸಿನಿಮಾ ಪ್ರಮೋಷನ್ಸ್ ಎಲ್ಲರೂ ಕೂಡ ಸೇರ್ಕೊಂಡು ಮಾಡ್ತಾ ಇದ್ರ, ದರ್ಶನ್ ಅವರ ಅನುಪಸ್ಥಿತಿ ನಿಮ್ಗೆ ಇಷ್ಟ ಆಗುತ್ತೆ ಈ ಪ್ರಮೋಷನ್ ಆಕ್ಟಿವಿಟೀಸಲ್ಲಿ? ಅವರಿಲ್ಲ ನಾವು ಮಾತ್ರ ಇದ್ದೀವಿ ತುಂಬಾ ಕಾಡತ್ತೆ. ಆ್ಯಕ್ಚುಲಿ ಇದ್ದಿದ್ರಂತೂ ಹಬ್ಬ, ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದಿತ್ತು. ಬಟ್ ಯಾವುದು ನಮ್ಮ ಕೈಯಲ್ಲಿಲ್ಲ, ಎಲ್ಲ ವಿಧಿ ಏನೋ ಒಂದು ಆ ಟೈಮಲ್ಲಿ ಆಗಬಾರ್ದು ಆಗಿದೆ. ಬಟ್ ಅದು ಇನ್ನೂ ಏನು ಅನ್ನೋದು ಗೊತ್ತಿಲ್ಲ, ನಡೀತಾ ಇದೆ. ಯಾಕಂದರೆ ವಿ ಆರ್ ನಾಟ್ ದಿ ಲಾ, ವಿ ಆರ್ ನಾಟ್ ದಿ ಜಡ್ಜ್. ನಾವು ಅಲ್ಲಿ ಹೇಳಿದ ಹಿಂಗೆ ಹಿಂಗೆ ಅಂತ ಹೇಳೋದಕ್ಕೆ. ಬಟ್ ಎಲ್ಲ ಕ್ಲಿಯರಾಗಿ ಬಂದು ಹೊರಗಡೆ ಹೋಗಿ ಎಲ್ಲ ಸಮಸ್ಯೆಗಳನ್ನೂ ಕ್ಲಿಯರಾಗಿ ಆದರೆ ಚೆನ್ನಾಗಿರುತ್ತೆ ಅಂತ. ಯಾರಿಗೂ ಆದರೂ ನ್ಯಾಯ ಸಿಗಲಿ ಅಂತ. ಹ್ಞೂ.